ನಿಮ್ಮಮ್ಮ ಹೇಳಿದ್ದು ನಿಜ ಆಗೋಯ್ತು. ಸಿದ್ಧಾರ್ಥ ನನ್ನ ಪಾಲಿಗೆ ತಾನು ಸೆಕೆಂಡ್ ಹ್ಯಾಂಡ್ ಅಂತ ಫಸ್ಟ್ ನೈಟಲ್ಲೇ ಪ್ರೂವ್ ಮಾಡಿಬಿಟ್ಟ. ಇಷ್ಟು ವರ್ಷ ನಾನು ಹಾಕಿದ ಎಂಜಿನ್ ತಿನ್ಕೊಂಡು ಬಿದ್ದಿದ್ದವಳು ನೀನು ಈಗ ನನ್ನ ಹಣ್ಣನ್ನೇ ಕಚ್ ಕಳಿಸಿದ್ಯಾ? ಏಯ್ ಸೂಜಿ, ನನ್ನ ಸಂಸಾರನೇ ಹಾಳು ಮಾಡ್ಬಿಟ್ಟಿಯಲ್ಲೇ. ನನ್ನ ಸ್ವರ್ಗ ಸುಖಕ್ಕೆ ಕಿಚ್ಚು ಹಚ್ಬಿಟ್ಟಿಯಲ್ಲೇ. ನನ್ನ ಸುಖ, ಶಾಂತಿ, ನೆಮ್ಮದಿ ಎಲ್ಲ ಕಿತ್ಕೊಂಡ್ಬಿಟ್ಟಿಯಲ್ಲೇ. ಇಷ್ಟೆಲ್ಲ ಆದ್ಮೇಲೆ ನಾನು ನಿನ್ನ ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಂಡ್ಬಿಟ್ಟಿದ್ಯಾ? ಖಂಡಿತ ಇಲ್ಲ. ಏನಾಯ್ತೆ? ಆ ಸೂಜಿ ನನ್ನ ರಾತ್ರಿ ಖುಷಿ, ಕನಸು, ನೆಮ್ಮದಿ, ನಿದ್ದೆ ಎಲ್ಲದನ್ನು ಹಾಳು ಮಾಡಿದಾಳೆ. ಅವಳಲ್ಲಿ ಹಾಯಾಗಿ ಮಲಗಿ ನಿದ್ದೆ ಮಾಡಬಾರ್ದು. ನಂತರನೇ ಅವಳು ನೀರಿನ ಹೊರಗಾಕಿದ ಮೀನ್ ತರ ವಿಲ ವಿಲ ಅಂತ ಒದ್ದಾಡ್ಬೇಕು. ಈ ಮನೆಯಲ್ಲಿ ಮೂಲೆಯಲ್ಲಿ ಬಿದ್ದಿರ್ಬೇಕಾಗಿರೋ ನೀರು ಸೂಜಿ ಅಲ್ಲ. ಅವಳ ಮೇಲ್ ಒಂದ್ ಬಿಂದಿಗೆ ತಣ್ಣೀರ್ ಸುರಿದು ಅವಳ ಗಡ ಗಡ ಅಂತ ನಡ್ಗೋ ಹಾಗೆ ಮಾಡು. ಅವಳ ಪ್ರತಿ ಕ್ಷಣನೂ ನರಳಿ ನರಳಿ ಸಾಯ್ಬೇಕು. ಹಾಗೆ ಮಾಡು. ಅಪ್ಪ, ಎಷ್ಟು ನ್ಯಾಚುರಲ್ ಆಗಿ ಆಕ್ಟ್ ಮಾಡ್ದೆ ಗೊತ್ತಾ ನೀನು? ನಿಜವಾಗ್ಲೂ ನಿನ್ಗೂ ಸೂಜಿಗೂ ಸಂಬಂಧ ಇದೆಯೇನೋ ಅಂತ ನಾನೇ ಯೋಚನೆ ಮಾಡೋ ಹಾಗಾಗೋಯ್ತು. ಇನ್ನ ಸಾಮಾನ್ಯ ಜನಕ್ಕೆ ಅನ್ಸಿರಲ್ವಾ? ರಶ್ಮಿ, ನಿನಗೆ ಅಷ್ಟೊಂದು ಇಂಪ್ರೆಸ್ ಆಯ್ತಾ? ಇಂಪ್ರೆಸ್ ಆಗೋದಾ? ಇಂಪ್ರೆಸ್ ಆಗದೆ ಇದ್ದಿದ್ರೆ ನೀನ್ ನೆನಪು ಮಾಡ್ಕೊಂಡು ನಾನು ಫೋನ್ ಮಾಡ್ತಿದ್ನಾ? ನೀನ್ ಸೂಜಿನ ಆ ರೇಂಜಿಗೆ ಟ್ರ್ಯಾಪ್ ಮಾಡ್ತೀಯಾ ಅಂತ ನಾನು ಇಮ್ಯಾಜಿನ್ ಕೂಡ ಮಾಡಿರ್ಲಿಲ್ಲ. ಸೂಜಿ ಮಾನನ 3 ಕಾಸಿಗೆ ಹರಾಜಾಕ್ಬಿಟ್ಟೆ. ಗ್ರೇಟ್ ರಾಕೇಶ್. ಪರವಾಗಿಲ್ಲ ರಶ್ಮಿ. ನೀನ್ ಸೂಜಿನ ಇಷ್ಟಕ್ಕೆ ಬಿಡ್ಬಾರ್ದು. ಇಷ್ಟು ದಿವಸ ನೀನ್ ಅವಳು ಕೊಡ್ತಿದ್ದ ಟಾರ್ಚರ್ನ ಹಾಗೆ ಕಂಟಿನ್ಯೂ ಮಾಡು. ಅವಳ ಜೊತೆ ರಿಲೇಷನ್ ಇದೆ ಅಂದ್ಯಲ್ವಾ, ಅದನ್ನ ನಿಜ ಮಾಡು. ಮೇಕ್ ಇಟ್ ಟ್ರೂ. ಏನ? ಅವಳನ್ನ ನೀನ್ ಮದ್ವೆ ಆಗು. ಅವಳ ಕೊರಳಿಗೆ ತಾಳಿ ಅನ್ನೋ ತಗಡಿನ ಚೂರ್ನ ಕಟ್ಟಿ ಆ ದಾರದಲ್ಲೇ ಅವಳ ಕುತ್ತಿಗೆ ನೇಣ ಹಾಕ್ಬಿಡು. ಅವಾಗ್ಲೇ ನನ್ನ ಮನ್ಸಿಗೆ ಶಾಂತಿ, ನೆಮ್ಮದಿ ಸಿಗೋದು. ನಾಳೆಯಿಂದಲೇ ಮತ್ತೆ ನಿನ್ ಕೆಲ್ಸನ ಶುರು ಮಾಡ್ಬೇಕು, ಗೊತ್ತಾಯ್ತಾ? ಸೂಜಿನ ಮದ್ವೆ ಆಗಿ ಅವಳಿಗೆ ನರ್ಕ ಅಂದ್ರೆ ಏನು ಅಂತ ತೋರ್ಸು. ಟಾರ್ಚರ್ ಮಾಡಿ ಮಾಡಿ ಸಾಯ್ತು ಅವಳನ್ನ. ಗೊತ್ತಾಯ್ತು. ನಮ್ ರಶ್ಮಿನಯ್ಯ, ವಿನಯ, ದೊಡ್ಡೋರ್ ಮೇಲಿರೋ ಗೌರವ ಇದನ್ನೆಲ್ಲ ನೋಡಿದ್ರೇನೆ ಗೊತ್ತಾಗತ್ತೆ. ಈ ವಿಷಯದಲ್ಲಿ ನನ್ ಸೊಸೆ ಅಪರಂಜಿ. ನಾನು ಅಮೆರಿಕದಿಂದ ಬಂದ್ಮೇಲೂ ನಾನು ದೇವಸ್ಥಾನಕ್ಕೆ ಹೋಗ್ತಿದ್ದೆ. ಫಸ್ಟ್ ಟೈಮ್ ನಾನು ಸಿದ್ಧಾರ್ಥನ ನೋಡಿದಾಗ ನಂಗೆ ಅವ್ರನ್ನ ಮರೆಯೋಕೆ ಆಗ್ಲಿಲ್ಲ. ಆದ್ರೆ ಅವ್ರು ನಂಗೆ ಸಿಗಲ್ಲ ಅಂತ ಗೊತ್ತಾದ್ಮೇಲೆ ನನ್ನ ಮನ್ಸಿಗೆ ತುಂಬಾ ನೋವಾಯ್ತು. ಅವ್ರು ಎಲ್ಲಿದ್ರು ಚೆನ್ನಾಗಿರ್ಲಿ ಅಂತ ನಾನು ಅವ್ರಿಗೋಸ್ಕರ ವ್ರತ ಮಾಡಿದೆ. ಸಿದ್ಧಾರ್ಥ್ಗೋಸ್ಕರ ನಾನು ಉಪವಾಸ ಮಾಡಿದೆ, ಉರುಳು ಸೇವೆ ಮಾಡಿದೆ, ಕೆಂಡದ ಮೇಲೂ ನಡೆದೆ.